ಜಯಧ್ವನಿ ಪರ ಸಹಸ್ರ ಕೃಪಾನು ಭಯಂಕರ. ಪಾರ್ಥ ಮಹಾಭೀಕರ ಜಯಧ್ವನಿ ಪರ ಸಹಸ್ರ ಕೃಪಾನು ಭಯಂಕರ. ಮಹಾರಥಿ ಕಬು ಪದಾದಿ ಪರಿರುತ ಮಹಾರಥಿಗ ಬಹುಪದಾದಿ ಪರಿರುತ ಮಹಾಕಾಲಿ ಭಟ ಸಮಭ್ರಾಂತ ವಿಜಯ ಜವದೊಳೀಕ್ಷಿಸೈ ಮೆರವಿ ರಣಭುವಿಯ ಪರಿಯ ವಿಜಯ ವಿಜಯ. ಅರ್ಜುನ ರಣದೊಳ್ಳು ಜಯವನ್ನು ಪಡೆಯುವೆ ಬೇಗನೆ ಬಾರೈ ಮುರಳೀಧರ. ರಣದೊಳ್ಳು ಜಯವನ್ನು ಪಡೆಯುವೆ ಬೇಗನೆ ರಣದೊಳ್ಳು ಜಯವನ್ನು ಪಡೆಯುವ ಬೇಗನೆ ಬಾರೈ ಮುರಳೀಧರ. ಅಹಿತ ನಿವಹಿತ ತುರುಗ ಗಜ ಸಹಿತ ಸಹಿತ ವಿಭವ ಮುದಿತ. ಪರಮಾತ್ಮ ಅಹಿತ ನಿವಹಿತ ತುರುಗ ಗಜ ಸಹಿತ ಸಹಿತ ವಿಭವ ಮುದಿತ. ರುಚಿನ ರೋಚ ಕುಲ ಮಹಾದ್ವಿನಿಖಿಲ. ಅರ್ಥ ಪರಮಾತ್ಮ ರುಚಿನ ರೋಚ ಕುಲ ಮಹಾದ್ವಿನಿಖಿಲ. ರುಚಿನ ರೋಚ ಕುಲ ಮಹಾದ್ವಿನಿಖಿಲ. ರುಚಿನ ರೋಚ ಕುಲ ಮಹಾದ್ವಿನಿಖಿಲ. ಉಪಭರಿತ ಗುರು ವಿಷಯ ಪರಿಕಲಿತ. ಉಪಭರಿತ ಗುರು ವಿಷಯ ಪರಿಕಲಿತ. ಉಪಭರಿತ ಗುರು ವಿಷಯ ಪರಿಕಲಿತ ವಿಜಯ ಜವದೊಳೀಕ್ಷಿಸೈ ಮೆರವಿ ಧನಭುವಿಯ ಪರಿಯ ವಿಜಯ ವಿಜಯ. ಶರಗಳಿಂ ಹರಿಗಳ ಶಿರಗಳಂ ತರಿಯುವೆ. ಪರಮಾತ್ಮ ಶರಗಳಿಂ ಹರಿಗಳ ಶಿರಗಳಂ ತರಿಯುವೆ. ಈ ರಣದೊಳ್ಳು ಜಯವನ್ನು ಪಡೆಯುವೆ ಬೇಗನೆ. ಪರಮಾತ್ಮ ಈ ರಣದೊಳ್ಳು ಜಯವನ್ನು ಪಡೆಯುವೆ ಬೇಗನೆ ಬಾರೈ ಮುರಳೀಧರ. ರಣದೊಳ್ಳು ಜಯವನ್ನು ಪಡೆಯುವ ಬೇಗನೆ ರಣದೊಳ್ಳು ಜಯವನ್ನು ಪಡೆಯುವ ಬೇಗನೆ ಬಾರೈ ಮುರಳೀಧರ. ವಾಸುದೇವ, ಈ ಉಭಯ ಸೈನ್ಯಗಳ ಮಧ್ಯೆ ರಥವನ್ನು ನಿಲ್ಲಿಸು. ನನ್ನೊಡನೆ ಯುದ್ಧ ಮಾಡಲು ಸಿದ್ಧರಾಗಿರುವ ಕ್ಷತ್ರಿಯ ವೀರನನ್ನೊಂದು ಸಾರಿ ತೋರಿಸು. ದುರ್ಯೋಧನನ ಹಿತಾಕಾಂಕ್ಷೆಯಿಂದ ತಮ್ಮ ಪ್ರಾಣಗಳನ್ನು ತೃಣಪ್ರಾಯವಾಗಿ ಪರಿಗಣಿಸಿ ಈ ಕುರುಕ್ಷೇತ್ರ ಯುದ್ಧದಲ್ಲಿ ಸಮ್ಮಿಳಿತರಾಗಿರುವ ಕ್ಷತ್ರಿಯ ವೀರರನ್ನೊಂದು ಸಾರಿ ನೋಡುವೆನು. ನಿನ್ನ ಇಚ್ಛೆ ಅರ್ಜುನ. ನೋಡು, ಚದುರಂಗ ಬಲ ಸಮೇತವಾದ ಸೈನ್ಯವು ಪ್ರಚಂಡ ಚಂಡಮಾರುತದಿಂದ ಉಲ್ಮೀನಿತವಾದ ಸಾಗರದಂತೆ ಕಾಣುತ್ತಿದೆ. ಹಿತ್ತ ನೋಡು ಪಾರ್ಥ, ಕೌರವೇಶ್ವರನು ತನ್ನ ಪ್ರಿಯನಾದ ಕರ್ಣ ದುಶ್ಯಾಸನೊಡನೆ ಅಶ್ವಾರೂಢನಾಗಿ ಸೇನಾರಚನೆಯನ್ನು ಪರಿಶೀಲಿಸುತ್ತಿರುವರು. ಪಾರ್ಥ, ಅವರ ಹಿಂದೆ ಸಿಂಧುರಾಜ ಶಕುನಿ, ಜಯದ್ರಥ, ಬಲಗಡೆ ಒಂದೇ ವಿಧವಾದ ಚತುರಾಶ್ವರಥಗಳಲ್ಲಿ ಕುಳಿತಿರುವರೇ ಕೌರವೇಶ್ವರನ 98 ಮಂದಿ ಸಹೋದರರು. ಪಾರ್ಥ, ಪರಮಾತ್ಮ, ಆ ಸಮೂಹದಲ್ಲಿ ದುರ್ಯೋಧನನ ಮಕ್ಕಳು ಇರುವರು. ಅವರ ರಕ್ಷಣೆಗಾಗಿ ಧನುರ್ಧಾರಿಯಾದ ದ್ರೋಣನು ಸ್ವಲ್ಪ ಮುಂದೆ ನಿಂತಿರುವನು.
ಆತನ ಪಾರ್ಶ್ವದಲ್ಲಿ ವಲ್ಕಲಧಾರಿಯಾಗಿ ಗಂಭೀರ ಮುಖಮುದ್ರೆಯಿಂದ ನಮ್ಮ ಕಡೆ ನೋಡುತ್ತಿರುವನೇ ಅಶ್ವತ್ಥಾಮ. ಆತನು ನಿಮ್ಮ ಪಿತಾಮಹ, ಭರತ ವಂಶದ ಕೀರ್ತಿ ಜ್ಯೋತಿ. ಯುದ್ಧವನ್ನು ಪ್ರಾರಂಭಿಸುವ ಮೊದಲು ಆ ಮಹಾಪುರುಷನಿಗೆ ಒಂದು ಸಾರಿ ವಂದಿಸು ಪಾರ್ಥ. ಆಜ್ಞೆ ಮಾಧವ. ಭೀಷ್ಮನ್ ಕುರುಪಿತಾಮಹ, ನಿನಗೆ ವಂದಿಸುವೆನು. ಈ ಅರ್ಜುನನ ಪ್ರಣಾಮಗಳನ್ನು ಸ್ವೀಕರಿಸು. ವಾಸುದೇವ, ನನ್ನ ಜೀವನದಲ್ಲಿ ಇದೆಂತಹ ಪವಿತ್ರವಾದ ಸಮಯ. ಈಗ ನನ್ನ ಮನಸ್ಸಿನಲ್ಲಿ ಹುಟ್ಟುತ್ತಿರುವ ಭಾವನೆಗಳನ್ನು ನಿನಗೆ ತಿಳಿಸಬಲ್ಲೆನಾದರೂ ಇದೇನು ಅರ್ಜುನನ ಪತನವೇ ಅಥವಾ ಉತ್ಥಾನವೇ? ಏಕೆ, ಏನಾಯ್ತು ಮಿತ್ರ? ಏಕೆ ವಿಚಲಿತನಾಗಿರುವೆ? ಜಾರುತ್ತಿದೆ ಗಾಂಡೀವ. ಪರಮಾತ್ಮ, ಅರ್ಥ ಜಾರುತ್ತಿದೆ ಗಾಂಡೀವ, ಆರುತ್ತಿದೆ ಬಾಯಿ, ನಡುಗುತ್ತಿದೆ ಎನ್ನದೆಯೋ ಕೃಷ್ಣ. ಪಾರ್ಥ, ಗುರು ಬಾಂಧವರ ಕೊಲ್ಲಲಾರದೆ, ಗುರು ಬಾಂಧವರ ಕೊಲ್ಲಲಾರದೆ, ಕರದ ಚಾಪವು ಜಾರುತ್ತಿದೆಯೋ ಜನಾರ್ದನ. ಕೃಷ್ಣ, ಪರಮಾತ್ಮ, ಸಮರದಿ ಸೆಣಸಾಡನ, ಸಮರದಿ ಸೆಣಸಾಡನ ಕೃಷ್ಣ, ಸಮರದಿ ಸೆಣಸಾಡನ. ಪರಮಾತ್ಮ, ಪಾರ್ಥ, ಸಮರದಿ ಸೆಣಸಾಡನ ಕೃಷ್ಣ, ಸಮರದಿ ಸೆಣಸಾಡನ ಕೃಷ್ಣ, ಸಮರದಿ ಸೆಣಸಾಡನ. ಗುರು ಬಾಂಧವರ ಶಿರಛೇದಿಸೆನ. ಪರಮಾರ್ಥ, ಗುರು ಬಾಂಧವರ ಶಿರಛೇದಿಸೆನ. ಅಲ್ಪ ಭೋಗವ ಬಯಸಿ ಪಾತಕಿನ್ನಾನಾದೆ. ಪರಮಾತ್ಮ, ಅರ್ಜುನ, ಅಲ್ಪ ಭೋಗವ ಬಯಸಿ ಪಾತಕಿನ್ನಾನಾದೆ. ಸಮರದಿ ಸೆಣಸಾಡನ ಕೃಷ್ಣ, ಸಮರದಿ ಸೆಣಸಾಡನ ಕೃಷ್ಣ, ಸಮರದಿ ಸೆಣಸಾಡನ. ತರಿದೆ ಗಾಂಡೀವ, ಸೋಲುತ್ತಿದೆ ಕೈ ಕಾಲು. ಪರಮಾತ್ಮ, ತರಿದೆ ಗಾಂಡೀವ, ಸೋಲುತ್ತಿದೆ ಕೈ ಕಾಲು. ಪರಮಾತ್ಮ, ಅರ್ಜುನ, ಚರಿದ ಗಾಂಡೀವ, ಸೋಲುತ್ತಿದ ಕೈ ಕಾಲು. ಮತಿಹೀನ ನಾನಾದೆ, ಪದವ ತೋರಿಸೋ ಮುನ್ನ. ಮತಿಹೀನ ನಾನಾದೆ, ಪದವ ತೋರಿಸೋ ಮುನ್ನ. ಸಮರದಿ ಸೆಣಸಾಡನ ಕೃಷ್ಣ, ಸಮರದಿ ಸೆಣಸಾಡನ ಕೃಷ್ಣ, ಸಮರದಿ ಸೆಣಸಾಡನ, ಸೆಣಸಾಡನ, ಸೆಣಸಾಡನ. ಏನು ಹೇಳಲಿ ಕೃಷ್ಣ, ಅಂಗ ಪ್ರತ್ಯಂಗಗಳಲ್ಲಿಯೂ ದಾರುಣ ಜ್ವಾಲೆ.
ಬೇಸಿಗೆಯ ಬಿಸಿಲಿನಿಂದ ಬೆಂದ ತಾವರೆಯಂತೆ ಮುಖವು ಬಾಡಿರುವುದು, ಶರೀರದಲ್ಲಿ ಕಂಪನವು ರೋಮಾಂಚನವು ಹುಟ್ಟುತ್ತಿರುವುದು, ನಾಲುಗೆಯು ತೊದಲುತ್ತಿರುವವು, ಗಾಂಡೀವವು ಕೈಯಿಂದ ಕಳಚಿತು, ಕಾಲುಗಳಲ್ಲಿ ನಿಲ್ಲುವ ತ್ರಾಣವಿಲ್ಲ. ಕೃಷ್ಣ, ನಾನು ನೋಡುತ್ತಿರುವುದಾದರೂ ಏನನ್ನು? ಇವರೆಲ್ಲರೂ ನನ್ನ ಬಂಧು ಬಾಂಧವರು, ಗುರು ಹಿರಿಯರು, ಜ್ಞಾತಿಗಳು, ಮಿತ್ರರು. ಇವರಲ್ಲದೆಷ್ಟು ಜನರ ದಮನೆಗಳಲ್ಲಿ ಭರತ ವಂಶದ ಪವಿತ್ರವಾದ ರಕ್ತವು ಹರಿಯುತ್ತಿರುವುದು ಬಲ್ಲೆಯ? ರಾಜ್ಯದ ಮೇಲಿನ ಆಸೆಯಿಂದ ನಾನೀ ಜ್ಞಾತಿ ವಧೆಗೆ, ಗುರು ಹಿಂಸೆಗೆ ಕೈ ಹಾಕಲಾರೆನು. 3 ಲೋಕದ ಸಾರ್ವಭೌಮದ ಪದವಿಯ ಸಲಗಾಗಿ ನಾನೀ ಜ್ಞಾತಿ ವಧೆಗೆ, ಗುರು ಹಿಂಸೆಗೆ ಕೈ ಹಾಕಲಾರೆನು. ರಥವನ್ನು ಹಿಂತಿರುಗಿಸು ಮಿತ್ರ, ನನಗೀ ಯುದ್ಧವು ಬೇಡ, ನನಗೀ ಯುದ್ಧವು ಬೇಡ. ಪಾರ್ಥ, ಪರಮಾತ್ಮ, ಉತತ್ವಾ ಕಶ್ಮಲವಿಧಂ ವಿಷಮೇ ಸಮುಪಸ್ಥಿತಂ. ಪಾರ್ಥ, ಪರಮಾತ್ಮ, ಉತತ್ವಾ ಕಶ್ಮಲವಿಧಂ ವಿಷಮೇ ಸಮುಪಸ್ಥಿತಂ ಅನಾರ್ಯ ದುಷ್ಟ ಮತ್ಸರ್ಗಮಕೀರ್ತಿ ಕರಮಾರ್ಜುನ ಮತ್ಸರ್ಗಮಕೀರ್ತಿ ಕರಮಾರ್ಜುನ. ಪಾರ್ಥ, ಪರಮಾತ್ಮ, ಈ ವಿಷಮಾವಸಾರದಲ್ಲಿ ಇಂತಹ ಕಶ್ಮಲ ಭಾವವು ನಿನ್ನಲ್ಲಿ ಹೇಗೆ ಹುಟ್ಟಿತು? ಕ್ಷತ್ರಿಯ ವೀರನಾಗಿ ಅನಾರ್ಯನಂತೆ ವರ್ತಿಸುವೆಯ? ತೆರೆದ ಸ್ವರ್ಗದ ಬಾಗಿಲನ್ನು ನಿರಾಕರಿಸಿ ನರಕದ ಮಾರ್ಗವನ್ನು ಹಿಡಿಯಬೇಡ. ನರರೆಂದು ಹೆಸರಾಗಿ ಹೇಡಿ ಎಂಬ ನಿಂದನೆಯನ್ನು ಸಹಿಸಲಾರೆ. ಈ ದೌರ್ಬಲ್ಯವನ್ನು ಜಯಿಸಿ ಯುದ್ಧಕ್ಕೆ ಸಿದ್ಧನಾಗು ಪಾರ್ಥ. ಭೀಷ್ಮಂ ಮಹಂ. ಪರಮಾತ್ಮ, ಪಾರ್ಥ, ಕಥಂ ಭೀಷ್ಮಂ ಮಹಂ ಸಂಖ್ಯೇ ದ್ರೋಣಾಂಚ ಮಧುಸೂದನ ಇಜುಬಿ ಪ್ರತಿಯೋಸಾಮಿ ಪೂಜಾರ್ಥವರಿ ಸೂದನ ಪೂಜಾರ್ಥವರಿ ಸೂದನ. ಕೃಷ್ಣ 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 ಪಾರ್ಥ, ಪರಮಾತ್ಮ, ಒಂದು ಸಾರಿ ಕುರು ಸೈನ್ಯದ ಕಡೆ ದೃಷ್ಟಿಸಿ ನೋಡು. ಭೀಷ್ಮನು ನನ್ನ ಪೂಜ್ಯ ಪಿತಾಮಹನು, ಆಚಾರ್ಯ ದ್ರೋಣನು ನನಗೆ ಅಸ್ತ್ರ ಶಿಕ್ಷಣವನ್ನು ಕಲಿಸಿಕೊಟ್ಟ ಗುರುವು. ಪೂಜಾರ್ಹರಾದ ಇವರುಗಳ ಮೇಲೆ ನಾನು ಬಾಣವನ್ನು ತೊಡುವುದೇ ಬೇಡ ಬೇಡ. ಗುರು ವಧೆಯಿಂದ ಲಭಿಸುವ ಸಂಪತ್ತಿಗಿಂತಲೂ ಭಿಕ್ಷಾವೃತ್ತಿಯೇ ಶ್ರೇಯಸ್ಕರವು. ಬಂಧು ಬಾಂಧವರ ರಕ್ತದಿಂದ ತೊಯ್ದು ರಾಜಭೋಗವನ್ನು ಅನುಭವಿಸುವ ಇಚ್ಛೆಯು ನನಗಿಲ್ಲ. ಅಶಾಶ್ವತವಾದ ರಾಜ್ಯ ಲೋಭಕ್ಕೊಳಗಾಗಿ ಶಾಶ್ವತವಾದ ಧರ್ಮವನ್ನು ನಾಶ ಮಾಡಲು ನನ್ನಿಂದಾಗದು. ಸ್ವಜನವಧೆಯು ನನಗೆ ಸಮ್ಮತವಲ್ಲ ದೇವ, ನನಗೆ ಸಮ್ಮತವಲ್ಲ. ಪಾರ್ಥ, ಯಾರನ್ನು ಯಾರು ವಧಿಸುವುದು? ಅಳಿವಿಲ್ಲದ ಆತ್ಮವನ್ನು ವಧಿಸುವುದು ಅಸಂಭವ. ಮನುಷ್ಯನು ಹರಿದು ಹೋದ ಬಟ್ಟೆಗಳನ್ನು ಬಿಸಿಟು ಹೊಸ ಬಟ್ಟೆಗಳನ್ನು ಧರಿಸುವಂತೆ ಆತ್ಮನು ಜೀರ್ಣವಾದ ದೇಹವನ್ನು ತ್ಯಾಗ ಮಾಡಿ ಬೇರೊಂದು ದೇಹವನ್ನು ಆಶ್ರಯಿಸುವುದು. ಮರಣವು ದೇಹದ ನಾಶ, ಅವಿನಾಶಿಯಾದ ಆತ್ಮನ ಅವಸಾನವಲ್ಲ. ದೇಹಕ್ಕೆ ಬಾಲ್ಯ, ಯೌವನ, ವಾರ್ಧಿಕ್ಯಾದಿ ಅವಸ್ಥೆಗಳು ಪ್ರಾಪ್ತವಾಗುವಂತೆ ಈ ಮಾನವರಿಗೆ ದೇಹಾಂತರ ಪ್ರಾಪ್ತಿಯು ಸಹಜವಾದದ್ದು.
ಪಂಡಿತರಾದವರು ಅದರ ಸಲುವಾಗಿ ದುಃಖಿಸುವುದಿಲ್ಲ. ಹಿಂದೆ ಈ ಭೀಷ್ಮ ದ್ರೋಣರು, ನಾನು, ನೀನು ಕೂಡ ಅನೇಕ ಸಾರಿ ಈ ಭೂಮಿಯಲ್ಲಿ ಜನ್ಮಗ್ರಹಣ ಮಾಡಿದರು. ಮುಂದೆಯೂ ಜನಿಸುವು. ಜನ್ಮ ಮೃತ್ಯುಗಳು ಆತ್ಮನ ಅನಂತ ಪ್ರವಾಸದ ಎರಡು ಅಂತರಗಳು. ಹುಟ್ಟಿದವನಿಗೆ ಮರಣವು, ಮೃತನಿಗೆ ಪುನರ್ಜನ್ಮವು ಮೊದಲೇ ನಿಶ್ಚಿತವಾಗಿರುವುದು. ಅವಶ್ಯಕವಾಗಿ ಆಗಬೇಕಾದುದಕ್ಕೆ ಮೂಢನೆಂದು ಚಿಂತಿಸಿ ಫಲವೇನು ಪಾರ್ಥ? ಯುದ್ಧವು ಕ್ಷತ್ರಿಯನ ಧರ್ಮ. ನಿನ್ನ ಧರ್ಮವನ್ನು ನೀನು ಪಾಲನೆ ಮಾಡು ಪಾರ್ಥ. ಭಯವೇತಕ್ಕೆ ನೋಡೈ ಪಾರ್ಥ. ಪಾರ್ಥ ಪರಮಾತ್ಮ, ಭಯವೇತಕ್ಕೆ ನೋಡೈ ಪಾರ್ಥ, ನನ್ನ ಪ್ರಾಣ ಸಖಾವಿಯ ಪಾರ್ಥ. ಪರಮಾತ್ಮ, ಭಯವೇತಕ್ಕೆ ನೋಡೈ ಪಾರ್ಥ, ನನ್ನ ಪ್ರಾಣ ಸಖಾ ಪ್ರಿಯ ಪಾರ್ಥ. ಮಾಯಾರೂಪಿ ಧರೇತ್ರಿಯನ್ನಿಸಿ ಸರ್ವ ಪ್ರಪಂಚವಧಾರಣ ಮಾಡುವೆ ಪರಮಾತ್ಮ. ಮಾಯಾರೂಪಿ ಧರೇತ್ರಿಯನ್ನಿಸಿ ಸರ್ವ ಪ್ರಪಂಚವಧಾರುಣ ಮಾಡು. ಪಂಚಭೂತಳ್ಳಿ ಗೊಡೆಯನು ನಾನು, ಪಂಚಭೂತಗಳಿ ಗೊಡೆಯನು ನಾನು, ವೇದ ವೇದಗಳ ಓಂಕಾರ ನಾನು. ಪಂಚಭೂತಗಳಿ ಗೊಡೆಯನು ನಾನು, ವೇದ ವೇದಗಳ ಓಂಕಾರ ನಾನು. ದುಡದಿ ಶರಗಳ ನೀಡರಿಸೋ ರಣದಲ್ಲಿ ಜಯವನ್ನು, ದುಡದಿ ಶರಗಳ ನೀಡರಿಸೋ ರಣದಲ್ಲಿ ಜಯವನ್ನು ನೀ ಸಾಧಿಸೋ. ರಣದಲ್ಲಿ ಜಯವನ್ನು ನೀ ಸಾಧಿಸೋ. ಭಯವೇತಕ್ಕೆ ನೋಡೈ ಪಾರ್ಥ, ನಮ್ಮ ಪ್ರಾಣ ಸಖಾ ಪ್ರಿಯ ಪಾರ್ಥ. ಭಯ ಗುರು ಬಾಂಧವರನ್ನು ವಧಿಸಲಾರೆ, ಕರದಲ್ಲಿ ಶರಗಳ ಧರಿಸಲಾರೆ, ಭರತ ವಂಶದ ರಕ್ತ ಹರಿಸಲಾರೆ. ಪಾರ್ಥ, ಗುರು ಬಾಂಧವರನ್ನು ವಧಿಸಲಾರೆ, ಕರದಲ್ಲಿ ಶರಗಳ ಧರಿಸಲಾರೆ, ಭರತ ವಂಶದ ರಕ್ತ ಹರಿಸಲಾರೆ. ಕರೆ ಮುಗಿದು ಬೇಡುವೆನು ಜಗದೀಶ್ವರ, ಕಾಪಾಡು ಕಾಪಾಡು ಯೋಗೀಶ್ವರ. ಕರೆ ಮುಗಿದು ಬೇಡುವೆನು ಜಗದೀಶ್ವರ, ಕಾಪಾಡು ಕಾಪಾಡು ಯೋಗೀಶ್ವರ. ಯೋಗೀಶ್ವರ, ಯೋಗೀಶ್ವರ, ಯೋಗೀಶ್ವರ. ಹೇ ಜನಾರ್ದನ, ಯುದ್ಧದ ಹೆಸರೆತ್ತಿದರೆ ನನ್ನ ಹೃದಯವು ಕಂಪಿಸತೊಡಗುವುದು. ದುಸ್ಸಹ ಶೈತ್ಯಾಧಿಕ್ಯದಿಂದ ನನ್ನ ಸರ್ವಾಂಗಗಳು ನಿಶ್ಚೇಷ್ಟಿತವಾಗಿರುವುದು. ಆದರೂ ನಾನು ಹೇಳಿಯಲ್ಲ, ಪಾಪದ ಭೀತಿಯಿಂದ ಯುದ್ಧ ವಿಮುಖನಾಗಿರುವೆನು. ಹೇಳು ಜನಾರ್ದನ, ಯುದ್ಧದ ಹೊರತಾಗಿ ಕ್ಷತ್ರಿಯನಿಗೆ ಮತ್ಯಾವ ಧರ್ಮವೂ ಇಲ್ಲವೋ? ಪಾರ್ಥ, ಸ್ವಧರ್ಮ ಪಾಲನೆಯಲ್ಲಿ ಪ್ರಾಣಗಳನ್ನಾದರೂ ತ್ಯಜಿಸಬಹುದು, ಆದರೆ ಪರಧರ್ಮ ಅವಲಂಬನವು ಅನರ್ಥಕಾರಿ. ನೆನಪಿರಲಿ ಅರ್ಜುನ, ಇದು ಧರ್ಮ ಯುದ್ಧ. ಈ ಯುದ್ಧದಲ್ಲಿ ನೀನು ನಿವೃತ್ತನಾದರೆ ಅಕೀರ್ತಿ ಭಾಜನಿಸುವೆ. ನಿನ್ನಂತಹ ಸಂಭಾವಿತನಿಗೆ ಅಕೀರ್ತಿಯು ಮರಣಕ್ಕಿಂತ ಘೋರತರವು. ಶತ್ರುಗಳು ಹೇಳಿ ಎಂದು ಹಳಿಯುವರು, ಆತ್ಮೀಯರು ವಂಚಕರೆಂದು ನಿಂದಿಸುವರು. ಈ ಮನೋವಿಕಾರವನ್ನು ಬಿಟ್ಟು ನೀನು ಸ್ವಧರ್ಮವನ್ನು ಪಾಲನೆ ಮಾಡು ಪಾರ್ಥ.
ಪರಮಾತ್ಮ, ಈ ಯುದ್ಧದಲ್ಲಿ ನನ್ನ ಕ್ರಮವೇನು? ಧರ್ಮ ನಾಶನವೋ ಧರ್ಮ ರಕ್ಷಣೆಯೋ? ಉಭಯ ಭ್ರಷ್ಟನಾಗದಂತೆ ನನಗೊಂದು ದಾರಿಯನ್ನು ತೋರಿಸು ದೇವಾ. ಕರ್ಮವು ಮಾನವ ಜೀವನದ ರಾಜಮಾರ್ಗ. ನೀನೀಗ ಕರ್ಮ ತತ್ಪರನಾಗು. ಫಲಾಫಲಗಳನ್ನು ಚಿಂತಿಸದೆ ನಿರ್ದಿಷ್ಟ ಕರ್ಮವನ್ನು ಆಚರಿಸು. ಏಕೆಂದರೆ ಮಾನವನು ಕರ್ಮಕ್ಕೆ ಮಾತ್ರ ಅಧಿಕಾರಿ, ಫಲವು ಅವನ ಅಧೀನವಲ್ಲ. ಅನಾಸಕ್ತ ಚಿತ್ತನಾಗಿ ಸಿದ್ಧಿ ಅಸಿದ್ಧಿಗಳಲ್ಲಿ ಸಮಾನ ಭಾವದಿಂದ ಕಾರ್ಯಾಚರಣೆ ಮಾಡುವುದೇ ಮಾನವನ ಕರ್ತವ್ಯ. ಅಸ್ತ್ರಗಳನ್ನು ಧರಿಸು, ಕರ್ಮಯೋಗಿ ಎನಿಸು. ಇಹದಲ್ಲಿ ಕೀರ್ತಿಯನ್ನು, ಪರದಲ್ಲಿ ಸ್ವರ್ಗವನ್ನು ಪಡೆಯುವೆ ಪಾರ್ಥ. ಪರಮಾತ್ಮ, ಈ ದಿವ್ಯವಾಣಿಯಿಂದ ನನ್ನ ಪ್ರಸ್ತುತ ಪ್ರಜ್ಞೆಯನ್ನು ಎಚ್ಚರಗೊಳಿಸುತ್ತಿರುವ ನೀನು ಯಾರು? ಕರ್ಮಯೋಗಿನ್, ಈಗ ಲೋಕದಲ್ಲಿ ನಿನ್ನ ನಿರ್ದಿಷ್ಟ ಕ್ರಮವೇನು? ಅರ್ಜುನ, ನಾವಿಬ್ಬರು ಅನೇಕ ಸಾರಿ ಈ ಭೂಮಿಯಲ್ಲಿ ಜನ್ಮಗ್ರಹಣ ಮಾಡಿದೆವು. ನನಗೆ ಅವುಗಳ ನೆನಪಿರುವುದು, ನಿನಗಿಲ್ಲ. ನಾನು ಜನ್ಮ ಜರಾಯಿತನು, ಹವ್ಯಾತ್ಮನು, ಪಂಚಭೂತಗಳಿಗೆ ಆದಿಕಾರಣನು. ಯಾವಾಗ ಧರ್ಮದ ಪತನವು ಅಧರ್ಮ ಉದ್ಧಾರವಾಗುವುದೋ ಆಗ ನಾನು ಈ ಭೂಮಿಯಲ್ಲಿ ಜನ್ಮಗ್ರಹಣ ಮಾಡಿದನು. ಸಜ್ಜನರ ಪಾಲನೆ, ದುಷ್ಟರ ನಾಶ, ಧರ್ಮ ಸಂಸ್ಥಾಪನೆ ಇವೇ ನನ್ನ ಅವತಾರದ ಗುರುತುಗಳು ಪಾರ್ಥ. ಪರಮಾತ್ಮ, ನಿನ್ನ ಅವತಾರದ ಗುರುತುಗಳೇನು? ನಿನ್ನನ್ನು ತಿಳಿಯುವ ಬಗೆ ಹೇಗೆ? ಉತ್ತರವನ್ನು ಕರುಣಿಸು ಮಹಾಮಹಿಮಾ, ಉತ್ತರವನ್ನು ಕರುಣಿಸು. ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುಕ್ತಾಂ ನಮ ಧರ್ಮಸ್ಯ ತದಾತ್ಮನಂ ಸುಜನಾಮ್ಯಹಂ ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೆ ಯುಗೆ, ಸಂಭವಾಮಿ ಯುಗೆ ಯುಗೆ, ಸಂಭವಾಮಿ ಯುಗೆ ಯುಗೆ. ನಾನು ಮಾಯಾರೂಪಿ ಧರಿತ್ರಿನಿಸಿ ಸರ್ವ ಪ್ರಪಂಚವನ್ನು ಧಾರಣ ಮಾಡುವೆನು. ಜಲರೂಪದಿಂದ ಪ್ರಾಣಿಗಳಿಗೆ ಜೀವವನ್ನು ಕೊಡುವೆನು. ಅಗ್ನಿಮಯಾಗಿ ಅವುಗಳ ಶಕ್ತಿಯನ್ನು ವರ್ಧಿಸುವೆನು. ಆಕಾಶವೆನಿಸಿ ಈ ವಿಶ್ವ ಜಗತ್ತನ್ನೇ ವ್ಯಾಪಿಸುವೆನು. ಮನೋಬುದ್ಧ ಅಹಂಕಾರವೆಂಬ ತ್ರಿಗುಣಾತ್ಮಕ ರೂಪದಿಂದ ಮಾನವನ ಪ್ರಜ್ಞೆಯನ್ನು ಜಾಗೃತಗೊಳಿಸಿ ಆತ್ಮ ವಿಕಾಸದ ರಾಜಪಥದಲ್ಲಿ ನಡೆಸುವೆನು. ಬಹು ರೂಪಾತ್ಮಕವಾದ ಪ್ರಭಾವ ಪ್ರಳಯಗಳಿಗೆ ಉದಯ ವಿನಾಶಕ್ಕೆ ನಾನೇ ಕಾರಣ. ಸರ್ವಶ್ರೇಷ್ಠನು, ಸರ್ವಾಂತರ್ಯಾಮಿಯಾದ ಪರಾವಸ್ತುವು ನಾನು. ದಾರದಲ್ಲಿ ಮಣಿ ಸಮೂಹವನ್ನು ಪೋಡಿಸಲ್ಪಟ್ಟಂತೆ ಈ ವಿಶ್ವ ಜಗತ್ತು ನನ್ನಲ್ಲಿ ಪ್ರೋತವಾಗಿರುವುದು. ನಾನು ನೀರಿನಲ್ಲಿ ರಸಾತ್ಮಕನು, ಸೂರ್ಯ ಚಂದ್ರರ ಕಾಂತಿಯು ನನ್ನದು. ವೇದಗಳಲ್ಲಿನ ಓಂಕಾರವು ನಾನು, ಮನುಷ್ಯರಲ್ಲಿನ ಪೌರುಷವು ನನ್ನದು. ಸಮಸ್ತ ಭೂತಗಳಿಗೆ ಆದಿ ಕಾರಣನು ನಾನು. ನಾನು ದೇವತೆಗಳಲ್ಲಿ ಇಂದ್ರನು, ರುದ್ರರಲ್ಲಿ ಶಂಕರನು, ಋಷಿಗಳಲ್ಲಿ ಮೃಗುವು ಆಗಿರುವನು. ನನ್ನ ವಿಭೂತಿಗಳು ಅಗಣ್ಯ, ಅನಂತ, ಅಬೋಧ. ಅದರಲ್ಲೊಂದಲ್ಪಾಂಶದಿಂದ ಜಗತ್ತಿನ ಸೃಷ್ಟಿ ಸ್ಥಿತಿ ಪ್ರಳಯಗಳು ನಡೆಯುವ ಪಾರ್ಥ. ಪರಮಾತ್ಮ, ಈ ನಿಮ್ಮ ನುಡಿಗಳಿಂದ ನನ್ನ ಮೋಹವು ನಾಶವಾಯಿತು, ಹೃದಯದ ಅಂಧಕಾರವು ಅರಿಯಿತು. ಹೇ ಯೋಗೀಶ್ವರ, ನಿನ್ನ ಈಶ್ವರ ರೂಪವನ್ನು ತೋರಿಸಿ ನನ್ನ ಕೃತಾರ್ಥನನ್ನಾಗಿ ಮಾಡು. ತಥಾಸ್ತು ಪಾರ್ಥ. ನನ್ನ ಸಂಹಾರ ಮೂರ್ತಿಯ ದರ್ಶನ ಮಾಡು. ಕರಾಳ ಕಾಲ ಸ್ವರೂಪನು ನಾನು. ಕುರುಕ್ಷೇತ್ರದಲ್ಲಿ ಸಮ್ಮಿಳಿತರಾಗಿರುವ ಸಮಸ್ತ ಯೋಧರನ್ನು ಒಂದೇ ಸಾರಿ ಆಪೋಷಣ ಮಾಡಿ ನನ್ನ ಉದರದಲ್ಲಿ ಧರಿಸಿಕೊಳ್ಳುವೆನು. ನೀನು ನಿಮಿತ್ತ ಮಾತ್ರಕ್ಕೆ ನನ್ನ ಸಾರಥಿಯಾಗು. ಯುದ್ಧದಲ್ಲಿ ಜಯಶಾಲಿಯಾಗಿ ಕೀರ್ತಿಯನ್ನು ಗಳಿಸುವ ಪಾರ್ಥ. ಪರಮಾತ್ಮ, ಎಂತಹ ಭಯಾನಕ ರೂಪವಿದು! ಶರಣರ ಪೊರೆಯೋ ಜೀವನ ನಿಧಿಯೇ, ಶರಣರ ಪೊರೆಯೋ ಜೀವನ ನಿಧಿಯೇ, ದಾರಿ ಕಾಣದೆ ನೊಂದು ಬಳಲಿದೆ. ದಾರಿ ಕಾಣದೆ ನೊಂದು ಬಳಲಿದೆ. ಶಾಂತಿಯ ಕರುಣಿಸು ನೀ ರಾಧಾರಮಣ, ಮುಕ್ತಿಯ ಕರುಣಿಸು ನೀ. ನೋಡಲರೆ ಪ್ರಭು ನಿನ್ನ ವಿಶ್ವರೂಪವ, ನೋಡಲರೆ ಪ್ರಭು ನಿನ್ನ ವಿಶ್ವರೂಪವ. ಜೋ
ಜೋಡಿಸಿ ಕರೆಗಳ ಬೇಡುವೆ ಚರಣದಿ ಜೋಡಿಸಿ ಕರೆಗಳ ಬೇಡುವೆ ಚರಣದಿ ಜೋಡಿಸಿ ಕರೆಗಳ ಬೇಡುವೆ ಚರಣದಿ ಮಾಡಿ ಕೃಪೆಯನು ಹರಿ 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 ಮಾಡು ಕೃಪೆಯನು ಪಾಮರ ಎನ್ನಳು ಮಾಡು ಕೃಪೆಯನು ಪಾಮರ ಎನ್ನಳು ಭೀಕರ ರೂಪದ ಬೇಗೆಯನ್ನ ಸಹಿಸೆ ಭೀಕರ ರೂಪದ ಬೇಗೆಯನ್ನ ಸಹಿಸೆ ಶರಣರ ಪೊರೆಯೋ ಜೀವನ ನಿಧಿಯೇ ದಾರಿ ಕಾಣದೆ ನೊಂದು ಬಳಲಿದೆ ದಾರಿ ಕಾಣದೆ ನೊಂದು ಬಳಲಿದೆ ಶಕ್ತಿಯ ಕರುಣಿಸುವೆ ರಾಧ ರಮಣ ಮುಕ್ತಿಯ ಕರುಣಿಸುವೆ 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 ಎಂತಹ ಭಯಾನಕ ರೂಪವಿದು. ಮಾನವ ಚಕ್ಷುಗಳಿಂದ ಇದನ್ನು ನೋಡಲಾರೆನು. ಪ್ರಭು ಕೈ ಕಾಲುಗಳು ಕಂಪಿಸುತ್ತಿರುವವು, ನಾಲಿಗೆಯು ಒಣಗುತ್ತಿರುವುದು, ವಾಕ್ ಸ್ಫೂರ್ತಿ ಇಲ್ಲ. ಕರುಣಾಮಯನೇ, ನಿನ್ನ ಸೌಮ್ಯ ಮೂರ್ತಿಯನ್ನು ಧಾರಣ ಮಾಡು. ಭಕ್ತ ಪರಾಧೀನ ಭಕ್ತರ ಹೃದಯದಲ್ಲಿ ಆನಂದ ತರಂಗಗಳನ್ನ ಬುರಿಸುವ ನಿನ್ನ ಸುಧಾ ಮಧುರವಾದ ಮಂದಹಾಸವೆಲ್ಲಿ? ಗೋಪಿಕಾ ವಲ್ಲಭ ಲಲನ ಚಿತ್ತರಂಜಕವಾದ ನಿನ್ನ ಗಂಭೀರ ಸುಹಾಸ ವದನವೆಲ್ಲಿ? ಭಯವನ್ನು ಬಿಡು ಪ್ರಾಣಸಕ. ನನ್ನ ಗದಾಚಕ್ರ ಶೋಭಿತವಾದ ನನ್ನ ಸಂಹಾರ ಮೂರ್ತಿಯ ದರ್ಶನ ಮಾಡು. ಸಾಗರ ಮಧ್ಯೆ ಪ್ರಶಾಂತ ಗಂಭೀರ ಜಲರಾಶಿಯಲ್ಲಿ ನಿಶ್ಚಲವಾಗಿ ನಡೆಯುವ ನಾವೆಯಂತೆ ನಿನ್ನ ನೌಕೆಯು ಪ್ರತಪೃಷ್ಟವಾಗದಂತೆ ನೋಡಿಕೊಂಡು ದಡವನ್ನು ಮುಟ್ಟಿಸಲು ನಾನು ಕರುಣಾಧಾರನಾಗಿ ನಿಂತಿರುವೆನು.
ಆಸೆಯ ಹೂಗಳ ಚೆಲ್ಲಿದೆ ಮನದಲ್ಲಿ ಹೃದಯದ ವೀಣೆಯ ತಂತಿಯ ಮೀಟುತ್ತ ಹೃದಯದ ವೀಣೆಯ ತಂತಿಯ ಮೀಟುತ್ತ ವೀಣದ ಗೀತೆಯ ಹಾಡಿದೆ ನನ್ನದೇ ತಳಮಳ ತಳಮಳ ದಾರಿಗೆ ಏಳಲಿ ಪ್ರಿಯತಮೇ ಓ ಪ್ರಿಯತಮೇ ಓ ಪ್ರಿಯತಮೇ ಓ ಪ್ರಿಯತಮೇ. ಸ್ವಾಮಿ, ಪ್ರಾಣೇಶ್ವರಿ, ನನ್ನ ಹೃದಯದ ದೇವನ ದರ್ಶನವನ್ನು ಈ 4 ದಿನಗಳಿಂದಲೂ ಹಂಬಲಿಸುತ್ತಿದ್ದೆನು. ಈ ದಿನ ಅದು ಲಭಿಸಿತು ಪ್ರಿಯ. ಪ್ರಾಣೇಶ್ವರಿ, ಸ್ವಾಮಿ, ಈ ದೇವನ ದರ್ಶನವನ್ನೇನು ಹೊಂದಿದೆ, ಆದರೆ ಅವನ ಸನ್ನಿಧಿಯಲ್ಲಿ ಅರ್ಪಿಸಲು ಏನೇನು ಸಿದ್ಧಪಡಿಸಲು ನೀನು ಹೇಳು ಪ್ರಾಣೇಶ್ವರಿ. ಸ್ವಾಮಿ, ಈ ನನ್ನ ಸರ್ವಸ್ವವನ್ನು ನಿಮಗೆ ನೀಡಿರುವಾಗ ನೀನು ನನ್ನದಾಗಿ ನೀಡಲು ಏನು ಉಳಿದಿದೆ? ಈ ನಿನ್ನ ಹೃದಯದ ಪ್ರೇಮವನ್ನು ಪ್ರಾಣೇಶ್ವರಿ. ಹಾಗೆ ಸ್ವಾಗತ ಸುಸ್ವಾಗತ. ಸ್ವಾಗತ ಸುಸ್ವಾಗತ. ದೇವರು ಪ್ರಸನ್ನನಾಗಿ ತನ್ನ ಪಾರ್ಶ್ವದಲ್ಲಿ ಸ್ಥಾನವನ್ನು ಕೊಟ್ಟವರು. ಪಾಪೇಸಿ ಕುಳಿತುಕೊಂಡು. ಸ್ವಾಮಿ, ಇದೇನಿದು ಇಂತಹ ಮುಖ ಬಂದು ನನ್ನಿಂದ ಏನಾದ್ರೂ ಅಪರಾಧವಾಯಿತು? ಇಲ್ಲವಲ್ಲ ಪ್ರಾಣೇಶ್ವರಿ. ಹಾಗಾದ್ರೆ ಮಾತನಾಡಬಾರದು. ಹೌದು ಪ್ರಾಣೇಶ್ವರಿ. ಯುದ್ಧಕ್ಕೆ ಹೊರಟಿರುವ? ಹೌದು ಪ್ರಾಣೇಶ್ವರಿ. ಹಾಗಾದ್ರೆ ಹೇಳಬಾರದೆ? ನಾನದನ್ನು ಬಲ್ಲೆನು, ಆದರೆ ಪ್ರತಿದಿನವೂ ಪ್ರತಿ ಕ್ಷಣವೂ ಈ ನಿನ್ನ ಪ್ರೇಮವನ್ನ ಹೊಸದಾಗಿ ಪಡೆಯಬೇಕೆಂಬುದೇ ನನ್ನ ಬಯಕೆ. ವಸಂತದ ಬಳ್ಳಿಯು ದಿನ ದಿನವೂ ಹೊಸದಾದ ಈ ಕಾಂತಿಯಿಂದ ಈ ಜಗತ್ತನ್ನೆಲ್ಲ ಬೆಳೆಯುವುದು. ಈ ದಿನದ ಆನಂದವು ನಾಳಿನ ದುಃಖದ ಬೀಜ, ನಾಳಿನ ದುಃಖವು ಮುಂದಿನ ಆನಂದದ ಮೂಲ. ಆಹಾ, ಪ್ರೇಮದ ವಿಚಾರವು ಹಾಗೆ ಪ್ರೇಯಸಿ. ಹೇಗೆ ಸ್ವಾಮಿ? ವಿರಹದಿಂದ ಸಮ್ಮಿಳನ, ಆಹಾ. ಸಮ್ಮಿಳನದಿಂದ ಪುನಃ ವಿರಹ, ವಿರಹ ಮತ್ತು ಸಮ್ಮಿಳನ ಈ ಉಭಯ ಭಾವಗಳ ಆಕರ್ಷಣೆ ವಿಕರ್ಷಣೆಗಳೇ ಪ್ರೇಮದ ಸಜೀವ. ಹೃದಯೇಶ್ವರಿ, ಹೃದಯೇಶ್ವರ, ನಿನ್ನೆ ದಿನ ನಾವು ವಿಯೋಗದ ತೀವ್ರ ಶೋಕದಿಂದ ದಗ್ಧರಾಗಿ ಪುನಃ ನಿನ್ನ ಪ್ರೇಮ ಪೂಜೆಯನ್ನು ಕೈಗೊಳ್ಳಬೇಕೆಂಬುದೇ ನನ್ನ ಆಸೆಯ ಉತ್ತರ. ಅಬ್ಬಬ್ಬಾ. ವಸಂತನಾಗಮಕ್ಕೆ
ಪ್ರೇಯಸಿ ಪ್ರಿಯಾ ಕೋಗಿಲೆ ಗಾಯನವೋ ಕೋಗಿಲೆ ಗಾಯನಕ್ಕೆ ಪ್ರೇಯಸಿ ಪ್ರಿಯಾ ವಸಂತನ ಗಮನವು ವಸಂತನ ಗಮನಕ್ಕೆ ಕೋಗಿಲೆ ಗಾಯನವು ಕೋಗಿಲೆ ಗಾಯನಕ್ಕೆ ವಸಂತನ ಗಮನವು ನೀನೆ ವಸಂತ ನಾನೇ ಕೋಗಿಲೆ ನಾನೇ ಕೋಗಿಲೆ ನೀನೆ ವಸಂತ ಲ ಲ ಲ ಲ ಲ ಲ ಲ ಲ ಓ ಲ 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 ಜಲಪಾತವಾಗಿ ಸೇರಿ ಜಲಕನ್ಯಾ ರೂಪವೇ ಬಂದರೆ ಆರೋಗಣ ಅವರೋಗಣ ಆಲಾಪನೆಯಾಗೆ ಆರೋಗಣ ಅವರೋಗಣ ಆಲಾಪನೆಯಾಗೆ ಸುಸ್ವರ ಸಂಗೀತದ ನಾದ ಮಧುರವಾಗಿ ಸುಸ್ವರ ಸಂಗೀತದ ನಾದ ಮಧುರವಾಗಿ ನಿನ್ನ ಸೇರಲು ನಾನು ಬಂದೆನು. ನಿನ್ನ ನೋಡಲು ಎಲ್ಲರೂ ಬಂದರು. ವಸಂತನ ಗಮಗೆ ಕೋಗಿಲೆ ಗಾಯನವೋ ಕೋಗಿಲೆ ಗಾಯನಕ್ಕೆ ವಸಂತನ ಗಮನವೋ ನೀನೆ ವಸಂತ ನಾನೇ ಕೋಗಿಲೆ ನೀನೆ ವಸಂತ. ಲ ಲ ಲ ಲ ಲ ಲ ಲ. ಓ ಲ ಲ ಲ ಲ ಲ ಲ ಲ ಲ ಲ ಲ. ಲ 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
ಪ್ರಾಣೇಶ್ವರಿ ಗಿರಿಯಿಂದ ಜಾರಿ ಜಾರಿ ಜಲಪಾತವಾಗಿ ಜಲಕನ್ಯೆ ನಾ ಬಂದರೆ ಗಿರಿಯಿಂದ ಜಾರಿ ಜಾರಿ ಜಲಪಾತವಾಗಿ ಜಲಕನ್ಯೆ ನಾ ಬಂದರೆ ಆರೋಹಣ ಅವರೋಹಣ ಆಲಾಪನೆಯಾಗಿ ಆರೋಹಣ ಅವರೋಹಣ ಆಲಾಪನೆಯಾಗಿ ಸುಂದರ ಸಂಗೀತದ ಸುಸ್ವರ ಸಂಗೀತದ ನಾದ ಮಧುರವಾಣಿ ನಿನ್ನ ಸೇರಲು ಆಹಾ ಸ್ವಾಮಿ ನಾನು ಬಂದೇನೋ ನಿನ್ನ ನೋಡಲು ಮನವು ಬಂದಿತು ವಸಂತನಾಗಮಕ್ಕೆ ಕೋಗಿಲೆ ಗಾಯನವು ಕೋಗಿಲೆ ಗಾಯನಕ್ಕೆ ವಸಂತನಾಗಮನವು ನೀನೆ ವಸಂತ ನಾನೇ ಕೋಗಿಲೆ ನಾನೇ ಕೋಗಿಲೆ ನೀನೆ ವಸಂತ ಪ್ರಾಣೇಶ್ವರಿ ಸ್ವಾಮಿ ಪ್ರಾಣೇಶ್ವರಿ ಸ್ವಾಮಿ ಆ ದಿನ ದ್ರೋಣನ ಚಕ್ರವ್ಯೂಹವನ್ನು ಭೇದಿಸಲು ಯುಧಿಷ್ಠ ರಾಜೇಂದ್ರನ ಹನುಮತಿಯನ್ನು ಪಡೆದು ನಾನು ಹೊರಟಿರುವೆ. ನನ್ನನ್ನು ತಡೆಯಬೇಡ ಪ್ರಾಣೇಶ್ವರಿ, ನಗುಮುಖದಿಂದ ಕಳಿಸುವ ಪ್ರಾಣೇಶ್ವರಿ. ಸ್ವಾಮಿ ನೀವು ಯುದ್ಧಕ್ಕೆ ಹೋಗಲೇಬೇಕಾದ್ರೆ ನನ್ನನ್ನು ಕೂಡ ಸಂಗಡ ಕರೆದುಕೊಂಡು ಹೋಗಿ. ಅದಕ್ಕೂ ಮುಂಚೆ ನನ್ನ ಪ್ರೇಮಾರಾಧನೆಯನ್ನು ಸ್ವೀಕರಿಸಿದೇವಾ? ಯಾವುದು ಪ್ರಾಣೇಶ್ವರಿ? ಇದು ನೋಡಿ,
ಪ್ರೀತಿಯಿಂದ ನಾನೇ ಆಯ್ದು ಕಟ್ಟಿದ ಈ ಪುಷ್ಪ ಬಾಡಿ ಹೋಗಿರುವುದು ಪ್ರಾಣೇಶ್ವರಿ. ಏನು ಮಾಡಲಿ ಸ್ವಾಮಿ, ನಿಮಗಾಗಿ ಕಾದು ಕಾದು ಬಾಡಿ ಹೋಗಿದೆ. ಹೌದಾ ಪ್ರಾಣೇಶ್ವರಿ? ಹೌದು ಪ್ರಿಯ. ಹಾಗೆ ಆಗಲಿ ಪ್ರಾಣೇಶ್ವರಿ. ಪ್ರಿಯ, ಪ್ರಾಣೇಶ್ವರಿ, ಬಾ ಬೇಗ ಸ್ವಾಮಿ. ಪ್ರೇಯಸಿ, ಓ ನಲ್ಲನೆ ಸವಿಮಾನ ಪ್ರಾಣೇಶ್ವರ ಪ್ರಾಣೇಶ್ವರಿ, ಪ್ರೇಮದಿ ಕರೆಯುವೆ ನಲಿಯುತ್ತ ನಗುತ್ತಾ ಬಾರೆ ಪ್ರೇಯಸಿ, ಹರುಷದಿ ಸರಸವನಾಡುತ್ತ ನಾವು ಬಾರೆ ರೂಪಸಿ, ಬಳಿ ಬಾರೆ ರೂಪಸಿ. ಪ್ರೇಮದಿ ಕರೆಯುವೆ ನಲಿಯುತ್ತ ನಗುತ್ತಾ ಬಾರೆ ಪ್ರೇಯಸಿ, ಹರುಷದಿ ಸರಸವನಾಡುತ್ತ ನಾವು ಬಾರೆ ರೂಪಸಿ, ಬಾರೆ ರೂಪಸಿ, ಬಾರೆ ಪ್ರೇಯಸಿ. ದೂರ ದೂರ ನಿನ್ನೆಗೆ ಸನಿಯ ಬಾರಿ ನಿನ್ನಾಗೆ, ದೂರ ದೂರ ನಿನ್ನೆಗೆ ಸನಿಯ ಬಾರಿ ನಿನ್ನಾಗೆ, ಬಾರಿ ಬಾಗಿಲತಿ ಬಾಳಿನ ಬಡತಿ, ಬಾರಿ ಬಾಗಿಲತಿ ಬಾಳಿನ ಬಡತಿ. ಪ್ರೇಮದಿ ಕರೆಯುವೆ ನಲಿಯುತ್ತ ನಗುತ್ತಾ ಬಾರೆ ಪ್ರೇಯಸಿ, ಹರುಷದಿ ಸರಸವನಾಡುತ್ತ ನಾವು ಬಾರೆ ರೂಪಸಿ, ಬಳಿ ಬಾರೆ ಪ್ರೇಯಸಿ. ನಿನ್ನ ಪ್ರೀತಿಗೆ ನಾ ಸೋತೆ, ನಾನು ಇರಲು ಬಯಬೇಕೇ. ನಿನ್ನ ಪ್ರೀತಿಗೆ ನಾ ಸೋತೆ, ನಾನು ಇರಲು ಬಯಬೇಕೇ. ಬಾರಿ ನನ್ನ ರತಿ ಬಾಳಿನ ಒಡತಿ, ಬಾರಿ ನನ್ನ ರತಿ ಬಾಳಿನ ಒಡತಿ. ಪ್ರೇಮದಿ ಕರೆಯುವೆ ನಲಿಯುತ್ತ
ಯುದ್ಧಕ್ಕಾಗಿ ಹೊಸ ಬಿಲ್ಲನ್ನು ತಂದಂತಿದೆ. ಪ್ರಾಣೇಶ್ವರಿ, ಇದನ್ನೊಂದು ಬಾರಿ ಎದೆಹೇರಿಸಿ ನೋಡಲು. ಏರಿಸಿದು ಪ್ರಾಣೇಶ್ವರಿ, ಎದೆ ಏರಿಸು ಪ್ರಾಣೇಶ್ವರಿ. ಬೇಡ ಸ್ವಾಮಿ. ಈ ಕೋಮಲವಾದ ಅಸ್ತ್ರಗಳಿಗೆ ಯೋಗ್ಯವಾದ ಕಾರ್ಯವಿದಲ್ಲ. ಅನಂಗ ರಾಜಲಕ್ಷ್ಮಿಯು ನಿನ್ನ ಸಖಿಯರ ತಿರುದು ತಂದ ಹೂಗಳನ್ನು ಎದೆ ಹೇರಿಸು. ರೂಪುಗೊಂಡ ರತಿ ಚಂಚಲ ಕಟಾಕ್ಷ ಬಾಣಗಳನ್ನು ನೋಡು. ಮನ್ಮನ ಶಾಯಿನಿ, ಈ ನಿನ್ನ ಹೃದಯ ಮಧ್ಯದಲ್ಲಿ ನನಗೆ ಆಶ್ರಯವನ್ನು ಕೊಡು ಪ್ರಾಣೇಶ್ವರಿ. ಅಬ್ಬಬ್ಬಬ್ಬಬ್ಬಾ, ಒಂದೇ ವರ್ಷನಲ್ಲಿ ಎಷ್ಟೊಂದು ಪ್ರೇಮದ ಮಾತುಗಳು. ಸುಖ ಸವಿ ಪ್ರೇಮ ಬನದ ಆಹಾ, ಕೋಗಿಲೆ ಪ್ರೇಯಸಿ. ಪ್ರಿಯಾ, ಸುಖ ಸವಿ ಪ್ರೇಮ ಬನದ ಕೋಗಿಲೆ ಕನಸು ನಾಚಿನಲ್ಲುವ ಚಂಚಲೆ ಸಕಲ ನಿನ್ನ ತೋಳಿಂದ ಬಳಸುವೆ. ಸುಖ ಸವಿ ಪ್ರೇಮ ಬನದ ಕೋಗಿಲೆ ಚಂಚಲೆ ತೋಳಿಂದ ನಾ ಬಳಸಲೆ. ಸುಖ ಸವಿ ಪ್ರೇಮ ಬನದ ಕೋಗಿಲೆ ಸುಖ ಸರಿ ಪ್ರೇಮ ಬನದ ಕೋಗಿಲೆ ಚಂಚಲೆ ತೋಳಿಂದ ನಾ ಬಳಸಲೆ. ಸುಖ ಸವಿ ಪ್ರೇಮ ಬನದ ಕೋಗಿಲೆ ಚಂಚಲೆ ತೋಳಿಂದ ನಾ ಬಳಸಲೆ. ಸ್ವಾಮಿ, ಸಂತೋಷಿತನಾಗಿ ನನ್ನನ್ನು ಕಳಿಸಿಕೊಡಬಲ್ಲಯ್ಯ. ನನಗೋಸ್ಕರ ಸ್ವಲ್ಪವೂ ದುಃಖಿಸುವುದಿಲ್ಲವೇ ಪ್ರಾಣೇಶ್ವರಿ? ದುಃಖಿಸುವುದಿಲ್ಲ ಪ್ರಭು. ಅಥವಾ ಪ್ರಚನ್ನ ದಾನದಂತೆ ಮನಸ್ಸಿನಲ್ಲಿಯೇ ದುಃಖವನ್ನು ಮುಚ್ಚಿಕೊಂಡು ಮುಖದಲ್ಲಿ ಹರ್ಷವನ್ನು ಸೂಚಿಸುತ್ತಾ ಪತಿಯನ್ನು ಬೀಳ್ಕೊಳ್ಳಲಾಗದ ಪತ್ನಿ ವೀರಾಂಗನ ಎನಿಸಿಕೊಳ್ಳುವಳೆ ಸ್ವಾಮಿ. ಹೋಗು ತರುಣವೀರ, ಯುದ್ಧದಲ್ಲಿ ನೀನು ನಿರತನಾಗು. ಉತ್ತರೆಯು ತನ್ನ ಭಾಗದ ಕರ್ತವ್ಯವನ್ನು ಸಾಹಸವದನೆಯಾಗಿ ನಿರ್ವಹಿಸುವಳು. ಪ್ರಾಣೇಶ್ವರಿ, ಸ್ವಾಮಿ, ಕಾಂತಿ ನಯಮನವ ಮೋಯಿಸಿ ಎನ್ನನು, ಕಾಂತಿ ನಯಮನವ ಮೋಯಿಸಿ ಎನ್ನನು, ಅಡಿ ಮಾಡುವ ವೇಳೆ ನಿನ್ನೆ ಕರಗಳು, ಅಡಿ ಮಾಡುವ ವೇಳೆ ನಿನ್ನೆ ಕರಗಳು. ಬಾರೆ ಪ್ರೇಯಸಿಯೇ, ಬಡಿ ಬಾರೆ ರೂಪದಿಯೇ.
ನಾಟ್ಯಕಲಾದರೆ ನಾಯಕಿಯೇ ನಾಟ್ಯಕಲಾದರೆ ನಾಯಕಿಯೇ ಆವ ವೇಷದಳು ನೀನೇ ಸರಿಯೇ ಆವ ವೇಷದಳು ನೀನೇ ಸರಿಯೇ ಆವ ವೇಷದಳು ನೀನೇ ಸರಿಯೇ ಗಗನದಿಂದ ಧರೆಗಿಳಿದ ಚಂದ್ರ ನರಸಿದ್ದಾರೆ
ಸ್ವಾಮಿ ಪ್ರಾಣೇಶ್ವರಿ, ಪ್ರಾಣೇಶ್ವರ ಪ್ರೇಯಸಿ, ಓ ಪ್ರೇಮದ ಪೂಜಾರಿ ರವಿ ಜಾರಿದ ಶಶಿ ಮೂಡಿದ ರವಿ ಜಾರಿದ ಶಶಿ ಮೂಡಿದ ರವಿ ಜಾರಿದ ಶಶಿ ಮೂಡಿದ ಆನಾಗ ಸೊಂಪಿಗೆ ಬಾಗುಳಿಯುವ ಹೊರಲಾಡುವ ಆನಾಗ ಸೊಂಪಿಗೆ ಬಾಗುಳಿಯುವ ತಾಳಿ ಹೊರಲಾಡುವ ಗಿರಿಜಮ್ಮ ಮಳೆಯಲ್ಲಿ ಮೈ ಮರೆಯುವ ಗಿರಿಜಮ್ಮ ಮಳೆಯಲ್ಲಿ ಮೈ ಮರೆಯುವ ಸಂಗಾತಿಯೇ ಸಂಗಾತಿ ಪ್ರಿಯಾಲಿ ಕಾಪಾಡುವ ರವಿ ಜಾರಿದ ಶಶಿ ಮೂಡಿದ ಗಂಗಾಲಿ ಬಿಸಿ ಬಂತು ಗಂಗಾ ಶ್ರೀಕೃಷ್ಣ ಮಂಗಳಂ ಕಾರುಣ್ಯ ಪೂಜಿತ ಲೋಕಾದಿ ಸೇವಿತ ಶ್ರೀಕೃಷ್ಣ ಮಂಗಳಂ ಲೋಕನ್ಯಾ ಜೀವಿತ ಲೋಕದಿ ಸೇವಿತ ಶ್ರೀಕೃಷ್ಣ ಮಂಗಳಂ ಕಾರುಣ್ಯ ಪೂಜಿತ ಲೋಕಾದಿ ಸೇವಿತ ಶ್ರೀಕೃಷ್ಣ ಮಂಗಳಂ ಕಾರುಣ್ಯ ಪೂಜಿತ ಲೋಕದಿ ಸೇವಿತ ಜಯವನಿಟ್ಟು ಸಂರಕ್ಷಿಸಮ್ಮನು ಪಕ್ಷಿ ವಾಹನಾನೇ ಅಕ್ಷಯವನಿಟ್ಟು ಸಂರಕ್ಷಿಸಮ್ಮನು ಪಕ್ಷಿ ವಾಹನಾನೇ ಜಯವನಿಟ್ಟು ಸಂರಕ್ಷಿಸಮ್ಮನು ಪಕ್ಷಿ ವಾಹನಾನೇ ಅಕ್ಷಯವನಿಟ್ಟು ಸಂರಕ್ಷಿಸನ್ನನು ಪಕ್ಷಿ ವಾಹನಾನೇ ಸಾರಸ ಬಂಧುವೆ ಕಾರುಣ್ಯ ಸಿಂಧುವೆ ನೀರಜ ನೇತ್ರನೇ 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 ವರವೀರಾಂಕಿತ ಧೀರವರ ನಾರಾಯಣನೇ ವರವೀರಾಂಕಿತ ಧೀರವರ ನಾರಾಯಣನೇ ವರವೀರಾಂಕಿತ ಧೀರವರ ನಾರಾಯಣನೇ ವರವೀರಾಂಕಿತ ಧೀರವರ ನಾರಾಯಣನೇ ರಕ್ಷಿಸೈ ದಾಸರ
ಪೇಕ್ಷೆಯಂ ಭುವಿಯೊಳು ಲಕ್ಷ್ಮೀಶ ಕರುಣಿಸೋ ಲಕ್ಷ್ಮೀಶ ರಕ್ಷಿಸೈ ದಾಸರ ಪೇಕ್ಷೆಯಂ ಭುವಿಯೊಳು ಲಕ್ಷ್ಮೀಶ ಕರುಣಿಸೋ ಲಕ್ಷ್ಮೀಶ ಕರುಣಿಸೋ ಲಕ್ಷ್ಮೀಶ ಕರುಣಿಸೋ ಗೋವಿಂದ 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 ಪಾರ್ವತಿ ಪದೇ ಹರ ಹರ ಮಹದೇವ